Hi friends! Friends, I am going heavy hair oiling. Now, I am going hair game. I am going video. I am going heavy hair oiling. I am going to uses yesterday. I am going to video. I am going to make video start maadodikkinta munche yarella nanna channel na hostagi nortta idiro please subscribe maadi hagene pakkadalli iruvanta bell icon na press maadodanna mari bedi friends friends ee hair oiling na andre heavy hair oiling na naavu monthly once naavu maadkobekagutte idrinda namma scalp enadru dry agidre adu dry agodanna tappisutte hagene aa dry aagi dandruff agodanna tappisutte hagene hair oiling 1 month gonsari heavy hair oiling na monthly once matra naavu maadbekagutte tumbha naavu weekly once agli ati hechagi maartidre hair fall agovanta chances kuda irutte hagagi naavu monthly once naavu heavy hair oiling na maadkobekagutte Friends, now hair oiling na maadkolo dikinta munche naavu hair na comb maadkobekagutte nodi ee tara naavu comb na use maadbekagutte dappa iruvantaha ondu comb na naavu use maadbekagutte hige maadodrinda namge hair oil hakid mele jaasti hair fall agala ee riti naavu before hair oil naavu ee riti chanagi comb maadkobardu naavu yavattu kuda kelagade hair kelgade inda mele bachta hogbeku kumarta hogbeku male inda suddenly bachidre scalp alli nam eno ondu ottada jaasti aagi hair fall aguvanta chances irutte naavu kum maduvanta way kuda correct aagi irbeku nodi ee reetiyagi naavu kum maadkobeku hair oil maadodikkinta munche next nanu nodi castor oil na takondidini castor oil na hagene idakke parachute coconut oil na nanu add maadkota idini totally 100 ml astu nanu oil na nanu illi add maadkondo mix maadkota idini chanagi nodi ee reetiyagi nanu 100 ml astu hair oil na nanu ee bowl alli mix maadkota idini eradu hair oil na nanu tagondidini castor oil matte coconut oil na nanu tagondo mix maadkota idini over agi 100 ml agostu nanu ili mix maadkota idini nodi ai riti mix maadkondo naavu namma ondu hair na part by part naavu namma scalp ge apply maadta hogbekagutte nodi ee riti ellu gap anna budde namma scalp ge idanna apply maadta hogbekagutte nodi scalp ge naavu apply maadodrinda blood circulation chenagagi namma hair fall agodanna tappisutte dandruff agodanna tappisutte hagene namge eni split hair ide idanna tappisutte hagene idanna hair growth agutte hagagi naavu namma scalp ge naavu oil na ಮೊದಲು ಅಪ್ಲೈ ಮಾಡಬೇಕಾಗುತ್ತೆ ನಮ್ಮ ಒಂದು ಸ್ಕಾಲ್ಪ್ ಗೆ ಪಾರ್ಟ್ ಬೈ ಪಾರ್ಟ್ ನಾವು ಅಪ್ಲೈ ಮಾಡ್ತಾ ಹೋಗಬೇಕಾಗುತ್ತೆ ಎಲ್ಲೂ ಕೂಡ ಗ್ಯಾಪ್ ಬಿಡದೆ ನಾವು ಈ ರೀತಿಯಾಗಿ ನಮ್ಮ ಹೇರ್ ಗೆ ಆಯಿಲ್ ನ ನಾವು ಈ ರೀತಿಯಾಗಿ ಅಪ್ಲೈ ಮಾಡ್ತಾ ಹೋಗಬೇಕಾಗುತ್ತೆ ಮೊದಲು ಯಾವತ್ತು ನಾವು ಸ್ಕಾಲ್ಪ್ ಗೆ ಮೊದಲು ನಾವು ಅಪ್ಲೈ ಮಾಡಬೇಕು ಇದರಿಂದ ಮೊದಲೇ ಹೇಳಿದಂಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಅಂದ್ರೆ ಒಳ್ಳೆ ರೀತಿಯಲ್ಲಿ ಆಗಿ ನಮ್ಮ ಹೇರ್ ಗ್ರೋತ್ ಆಗುತ್ತೆ ಮತ್ತೆ ಡ್ಯಾಂಡ್ರಫ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ನೆಕ್ಸ್ಟ್ ನಾವು ಸ್ಕಾಲ್ಪ್ ಗೆ ಅಪ್ಲೈ ಮಾಡಾದ ಮೇಲೆ ನೆಕ್ಸ್ಟ್ ನಾವು ಹೇರ್ ಗೆ ಅಪ್ಲೈ ಮಾಡಬೇಕಾಗುತ್ತೆ ನೋಡಿ ಈ ರೀತಿ ಎಲ್ಲೂ ಕೂಡ ಗ್ಯಾಪ್ ಬಿಡದೆ ಅಪ್ಲೈ ಮಾಡಿ ಈ ರೀತಿ 5 ಮಿನಿಟ್ಸ್ ನಾವು ಮಸಾಜ್ ಮಾಡಬೇಕಾಗುತ್ತೆ ಜೆಂಟ್ಲಿ ಮಸಾಜ್ ಮಾಡಬೇಕು forcefully massage maadidre hair fall aguvanta chances irutte hagagi naavu ee reetiyagi massage maadabardu gently massage maadbeku
ತುಂಬ ಒತ್ತಡನ ಹಾಕಬಾರ್ದು. ನಾವು ಈ ರೀತಿ ನಾವು ಈಗ ಹೇರ್ಗೆ ನಾವು ಆಯಿಲ್ನ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ರೀತಿ ಹೇರ್ಗೆ ಜೆಂಟ್ಲಿ ನಾವು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ನಾವು ನೋಡಿ ಹೀಗೆ ಅಪ್ಲೈ ಮಾಡ್ತಾ ಹೋಗಬೇಕು. ನಮ್ಮ ಹೇರ್ಗೆ ಕೂಡ ಹೇರ್ಗೂ ಕೂಡ ಅಪ್ಲೈ ಮಾಡಿ ಈ ರೀತಿ ಒಂದು 5 ನಿಮಿಷಗಳ ಕಾಲ ನಾವು ಮಸಾಜ್ ಮಾಡಬೇಕು. ನೆಕ್ಸ್ಟ್ ನಾವು ಇದನ್ನು ಕೂಮ್ ಮಾಡ್ಕೋಬೇಕಾಗುತ್ತೆ. ನೋಡಿ ಕೂಮ್ ಮಾಡ್ಕೋಬೇಕು, ಹೇರ್ ಆಯಿಲ್ನ ಮಾಡಾದಮೇಲೆ ಕೂಮ್ ಮಾಡ್ಕೋಬೇಕು ಚೆನ್ನಾಗಿ. ನೆಕ್ಸ್ಟು ಮತ್ತೆ ಹೇರ್ ಆಯಿಲ್ನ ನಾವು ಅಪ್ಲೈ ಮಾಡಬೇಕು. ಹೆವಿ ಹೇರ್ ಆಯಿಲಿಂಗಲ್ಲಿ ನಾವು ಈ ಮೆಥೆಡ್ನ ನಾವು ಫಾಲೋ ಮಾಡಬೇಕು. ನೋಡಿ ಈ ರೀತಿ ಮತ್ತೆ ನಾನು ಹೇರ್ ಆಯಿಲ್ನ ತಗೋತಾ ಇದ್ದೀನಿ ಕೂಮ್ ಮಾಡಾದಮೇಲೆ. ಕೂಮ್ ಮಾಡಿ ಮತ್ತೆ ಹೇರ್ ಆಯಿಲ್ನ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕ್ಯಾಲ್ಪ್ ಏನಿದೆ ಇದು ಚೆನ್ನಾಗಿ ಅಬ್ಸರ್ವ್ ಮಾಡಿಕೊಳ್ಳುತ್ತೆ ಈ ಒಂದು ಆಯಿಲ್ನ. ಹಾಗಾಗಿ ಹೀಗೆ ನಮಗೆ ಸ್ಕ್ಯಾಲ್ಪು ನಮ್ಮ ಈ ಒಂದು ಹೇರ್ ಆಯಿಲ್ನ ಅಬ್ಸರ್ವ್ ಮಾಡ್ಕೊಳ್ಳೋದ್ರಿಂದ ನಮಗೆ ಹೇರ್ ಗ್ರೋತ್ ಆಗುತ್ತೆ, ಹೇರ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಹೆವಿ ಹೇರ್ ಆಯಿಲಿಂಗಲ್ಲಿ ಈ ಸ್ಟೆಪ್ನ ನಾವು ಫಾಲೋ ಮಾಡಬೇಕಾಗುತ್ತೆ. ನೋಡಿ ಮತ್ತೆ ನಾನು ಹೇರ್ ಆಯಿಲ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಈ ರೀತಿ ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಅಪ್ಲೈ ಮಾಡಿ ಮತ್ತೆ 5 ಮಿನಿಟ್ಸ್ ಮಸಾಜ್ ಮಾಡಿ ನೆಕ್ಸ್ಟ್ ಮತ್ತೆ ನಾವು ಇದನ್ನು ಕೂಮ್ ಮಾಡಬೇಕಾಗುತ್ತೆ. ಒಂದು 3 ಟೈಮ್ಸ್ ಈ ರೀತಿಯಾಗಿ ಮಾಡಿ ನಾವು ಹೇರ್ ಆಯಿಲ್ನ ಅಪ್ಲೈ ಮಾಡಬೇಕಾಗುತ್ತೆ. ನೋಡಿ ಈ ರೀತಿ ನಾವು ಮಸಾಜ್ ಮಾಡಿ ಹೇರ್ ಆಯಿಲ್ನ ನಾವು ಅಪ್ಲೈ ಮಾಡ್ತಾ ಹೋಗಬೇಕಾಗುತ್ತೆ. ನೆಕ್ಸ್ಟ್ 2 ಟೈಮ್ಸ್ ಆಯಿತು. ನೋಡಿ ನಾನು ನೆಕ್ಸ್ಟ್ ಮತ್ತೆ ಅಪ್ಲೈ ಮಾಡ್ತಾ ಇದ್ದೀನಿ ನಮ್ಮ ಸ್ಕ್ಯಾಲ್ಪ್ಗೆ ಅಬ್ಸರ್ವ್ ಆಗಲಿ ಅಂಥೇಳಿ ನಾನು ಮತ್ತೆ ಹೇರ್ ಆಯಿಲ್ನ ಹಾಕ್ಕೋತಾ ಇದ್ದೀನಿ. ಟೋಟಲಿ 100 ml ಅಷ್ಟು ನಾನು ಆಯಿಲ್ನ ನಾನು ಇಲ್ಲಿ ಯೂಸ್ ಮಾಡಿದ್ದೀನಿ ಹೆವಿ ಹೇರ್ ಆಯಿಲಿಂಗ್ ಆಗಿರೋದ್ರಿಂದ. ನೋಡಿ ಮತ್ತೆ ಕೂಮ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಗೊತ್ತಾಗ್ತಿದೆ ಆಯಿಲ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ತುಂಬಾ ಆಯಿಲ್ ಇದೆ. ಮತ್ತೆ ಇನ್ನೂ ಸ್ವಲ್ಪ ನಾನು ಮಸಾಜ್ ಮಾಡಿ ನೆಕ್ಸ್ಟ್ ಮತ್ತೆ ನಾನು ಆಯಿಲ್ನ ಅಪ್ಲೈ ಮಾಡ್ತಿದ್ದೀನಿ. ನೋಡಿ 100 ml ಅಷ್ಟು ನಾವು ಆಯಿಲ್ನ ಅಪ್ಲೈ ಮಾಡ್ತಾ ಇದ್ದೀನಿ ನಾನು. ಇದು ಹೆವಿ ಹೇರ್ ಆಯಿಲಿಂಗ್ ಚಾಲೆಂಜ್ ಆಗಿರೋದ್ರಿಂದ ನಾನು 100 ml ಫುಲ್ ಹೇರ್ ಆಯಿಲ್ನ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದರಿಂದ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಇದನ್ನು ಕಂಟಿನ್ಯೂಸ್ಲಿ ಮಾಡ್ತಾ ಹೋಗಬಾರ್ದು, ಮಂತ್ಲಿ ಒನ್ಸ್ ಮಾಡ್ಕೋಬೇಕಾಗುತ್ತೆ. ನಾವು ಅತಿ ಹೆಚ್ಚಾಗಿ ಈ ರೀತಿಯಾಗಿ ಓವರಾಗಿ ನಾವು ಹೇರ್ ಆಯಿಲಿಂಗ್ ಮಾಡಿದರೆ ಏನಾಗುತ್ತೆ ಅಂದರೆ ಹೇರ್ ಫಾಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಹೇಗೆ ಹೇರ್ ಫಾಲ್ ಆಗುತ್ತೆ ಅಂದರೆ ನಮ್ಮ ಸ್ಕ್ಯಾಲ್ಪಲ್ಲಿರುವಂತಹ ಏನು ಫೋರ್ಸ್ ಅಂತ ಏನು ಹೇಳ್ತೀವಿ ರಂಧ್ರಗಳು ಮುಚ್ಚಿ ಹೋಗುತ್ತೆ. ಹಾಗಾಗಿ ನಮಗೆ ಹೇರ್ ಗ್ರೋತ್ ಆಗಲ್ಲ. ಹೇರ್ ಗ್ರೋತ್ ಆಗಬೇಕು ಅಂದರೆ ನಾವು ಎಣ್ಣೆನ ಅಪ್ಲೈ ಮಾಡಿದ ತಕ್ಷಣ ನಮ್ಮ ಫೋರ್ಸ್ ಏನಿದೆ ಇದು ಓಪನ್ ಆಗಿ ಎಣ್ಣೆನ ಅಬ್ಸರ್ವ್ ಮಾಡ್ಕೋಬೇಕು. ಹಾಗಾಗಿ ಅಗತ್ಯಕ್ಕಿಂತ ಹೆಚ್ಚಾಗಿ ಹೇರ್ ಆಯಿಲ್ನ ಹಾಕಬಾರ್ದು. ಮಂತ್ಲಿ ಒನ್ಸ್ ನಾವು ಹಾಕಬೇಕಾಗುತ್ತೆ. ನೋಡಿ ಹಾಕಿ ಒಂದು 2-3 ಟೈಮ್ಸ್ ನಾವು ಹೀಗೆ ಆಯಿಲ್ ಹಾಕಿ ಕೂಮ್ ಮಾಡಬೇಕು, ಮಸಾಜ್ ಮಾಡಬೇಕು. ಹೀಗೆ ಒಂದು 3 ಟೈಮ್ಸ್ನ ನಾವು ಇದಕ್ಕೆ ಸ್ಪೆಂಡ್ ಮಾಡಿ ನಾವು ಚೆನ್ನಾಗಿ ಮಸಾಜ್ ಮಾಡಬೇಕಾಗುತ್ತೆ. ನಮ್ಮ ಹೇರ್ ಕೇರ್ ರುಟೀನಲ್ಲಿ ಇದನ್ನು ನಾವು ಅಳವಡಿಸ್ಕೋಬೇಕಾಗುತ್ತೆ. ನೋಡಿ ಈ ರೀತಿ ಜೆಂಟಲ್ ಮಸಾಜ್ ನಾವು ಮಾಡಬೇಕಾಗುತ್ತೆ. ನೋಡಿ ನಾನು ಈಗ ಹೆವಿ ಹೇರ್ ಆಯಿಲಿಂಗ್ ಆದಮೇಲೆ ಹೇರ್ ಸ್ಟೈಲ್ ಅಂದರೆ ಹೇರ್ ಬನ್ನ ನಾನು ಹೇಗೆ ಹಾಕ್ಬೋದು ಎಂಬುದನ್ನು ತೋರಿಸ್ತೀನಿ. ಯಾಕಂದರೆ ನಾವು ಹೀಗೆ ಹೇರ್ ಬಿಟ್ಕೊಳ್ಳೋದಕ್ಕಾಗಲ್ಲ. ಅಥವಾ ನಾವು ಹೇರ್ ಸ್ಟೈಲ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ಹೆವಿ ಹೇರ್ ಆಯಿಲಿಂಗ್ ಆಗಿರೋದ್ರಿಂದ ನಮಗೆ ಇರಿಟೇಷನ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಹೇರ್ ಬನ್ನ ಹಾಕ್ಕೊಂಡ್ರೆ ನಾವು ತುಂಬಾ ನಮಗೆ ಕಂಫರ್ಟಬಲ್ ಅನಿಸುತ್ತೆ. ನೋಡಿ ಈ ರೀತಿಯಾಗಿ ನಾವು ತುಂಬ ಮೇಲೆ ಹೇರ್ನ ಎಲ್ಲ ಒಟ್ಟುಗೂಡಿಸಿ ನಾವು ಈ ರೀತಿ ನಾವು ಹೇರ್ ಬನ್ನ ನಾವು ಹಾಕ್ಕೋಬೇಕಾಗುತ್ತೆ. ಇದರಿಂದ ನಮಗೆ ಕಂಫರ್ಟಬಲ್ ಆಗುತ್ತೆ. ನೋಡಿ ಹೀಗೆ ಹೇರ್ ಬನ್ನ ನಾವು ಹಾಕ್ಕೋಬೇಕಾಗುತ್ತೆ. ಇದನ್ನು ನಾವು ಒನ್ ಡೇ ಒನ್ ನೈಟ್ ಬಿಡಬಹುದು. ಜಾಸ್ತಿ ಟೈಮು ಬಿಟ್ಟರೆ ಡ್ಯಾಂಡ್ರಫ್ ಆಗುವಂಥ ಚಾನ್ಸಸ್ ಇರುತ್ತೆ.
ನೋಡಿ ಈ ರೀತಿಯಾಗಿ ಹೇರ್ ಬನ್ನ ನಾವು ಹಾಕ್ಕೋಬೇಕಾಗುತ್ತೆ.